ಇವತ್ತು ನಾವು ಭಾಗ್ಯಲಕ್ಷ್ಮಿ ಸೆಟ್ಟಲ್ ಇದ್ದೀವಿ. ಅದ್ಭುತವಾದ ಕುಖ್ಯಾತಿ ಪಡೆದಿರುವಂತ ಕಲಾವಿದರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರನ್ನ ಮಾತಾಡ್ಸೋಣ, ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ. ಬನ್ನಿ, ಮೊದ್ಲು ಇವ್ರು ನಿಂತಿರ್ತಾರೆ, ಆಮೇಲೆ ಇವ್ರು ನಿಂತಿರ್ತಾರೆ. ಇವರಿಬ್ರು ಇಗ್ನೋರ್ ಮಾಡ್ತಾ ಫಸ್ಟ್ ನಮ್ಮ ಸಜ್ಜನ ಐಶ್ವರ್ಯ ರಾಯ್ ಹತ್ರ ಹೋಗೋಣ. ಮ್ಯಾಡಮ್ ನಮಸ್ಕಾರ. ಇವ್ರನ್ನ ನಾವು ಹೀಗೆ ಮಾತಾಡ್ಸ್ಬೇಕು, ಫಸ್ಟ್ ಹೀಗೆ ಅನ್ಬೇಕು, ಆಮೇಲೆ ಹಾವ್ ಯು ಡಾರ್ಲಿಂಗ್ ಅಂತ ಸ್ವಲ್ಪ ಟಚ್ ಮಾಡ್ಬೇಕು ಅಷ್ಟೇ, ಜಾಸ್ತಿ ಮಾಡಬಾರ್ದು. ಯಾಕಂದ್ರೆ ಅವರು ಲಂಡನ್ ಅವರು, ಸುಮಾರು ವರ್ಷಗಳಿಂದ ಇವ್ರನ್ನ ನೀವು ಆನ್ ಸ್ಕ್ರೀನ್ ನೋಡಿರ್ತೀರಾ, ಆದ್ರೆ ನನ್ ಜೊತೆ ಸೇರ್ಕೊಂಡು ಇವ್ರು ಮಾಡ್ತಾ ಇರೋ ಆಕ್ಟಿಂಗ್ ಮಾತ್ರ ಅದ್ಭುತವಾಗಿದೆ ಅಂತ ಎಲ್ರು ಹೇಳ್ತಾರೆ. ಆಕ್ಚುಲಿ ಇವ್ರು ಎಷ್ಟು ಸ್ವೀಟ್ ಅಂತಂದರೆ, ಎಷ್ಟೋ ವರ್ಷದ ಎಕ್ಸ್ಪೀರಿಯನ್ಸ್ ಇದೆ, ಸೀನಿಯರ್ ಆರ್ಟಿಸ್ಟು, ಬಟ್ ನಮ್ಗಳ ಜೊತೆ ಸೇರಿಕೊಂಡು ಸಿಕ್ಕಾಪಟ್ಟೆ ಮಜಾ ಮಾಡ್ತಾರೆ. ಆ್ಯಂಡ್ ನಮ್ಮ ಸೆಟ್ನ ತಿಂಡಿ ಪೋತಿ ಯಾರಪ್ಪ ಅಂದರೆ ನಂಬರ್ ಒನ್ ಪ್ಲೇಸಲ್ಲಿ ಇವ್ರು ನಿಂತ್ಕೋತಾರೆ. ಅದ್ರ ಬಗ್ಗೆ ಏನು ಅನಿಸ್ತಾ ಇದೆ ನಿಮ್ಗೆ, ಇವತ್ತು ಈ ಅವಾರ್ಡ್ ಸಿಗ್ತಾ ಇದೆ ತಿಂಡಿ ಪೋತಿ ಅಂತ, ಎಷ್ಟು ಖುಷಿ ಆಗ್ತದೆ? ಭಾಳ ಖುಷಿ ಆಗ್ತಿದೆ. ಯಾಕೆಂದರೆ ಹೇಗೂ ಎಷ್ಟೇ ಫಿಲಮ್ಸ್ ಮಾಡಲಿ, ಎಷ್ಟೇ ಸೀರಿಯಲ್ಸ್ ಮಾಡಲಿ, 20 ವರ್ಷ ಆದರೂ ಇದುವರೆಗೂ ಯಾವ ಅವಾರ್ಡು ಬಂದಿಲ್ಲ. ಇನ್ನೂ ಆ್ಯಕ್ಟಿಂಗ್ ಕಲಿಯೋದಿದೆ. ಹಾಂ, ಆದರೆ ನೀವು ನನಗೆ ಈ ಅವಾರ್ಡ್ ಕೊಟ್ಟಿರೋದು ಕುಚ್ ತೋ ಸಹಿ, ಥ್ಯಾಂಕ್ ಯು, ಥ್ಯಾಂಕ್ ಯು. ಈ ಅವಾರ್ಡ್ನ ನಾನು ನಮ್ಮ ತಂದೆ ತಾಯಿಗೆ ಅರ್ಪಿಸ್ತೀನಿ, ನನ್ನ ಟೀಮ್ಗೆ ಅರ್ಪಿಸ್ತೀನಿ ಅಂಡ್ ಬ್ಲಾ ಬ್ಲಾ ಬ್ಲಾ. ಇದು ಈ ಅವಾರ್ಡ್ನ ನಾನು ನಮ್ಮ ಜೂನಿಯರ್ ಐಶ್ವರ್ಯ ರಾಯ್, ದಟ್ ಈಸ್ ಇವಳಿಗೆ. ಅಂದ್ರೆ ಇವರು ಫಸ್ಟ್ ಕಾಪಿ ಐಶ್ವರ್ಯ ರಾಯ್ದು, ನಾವೆಲ್ಲ ಸೆಕೆಂಡ್ ಹ್ಯಾಂಡ್ ಕಾಪಿದು. ಅಲ್ಲೊಂದಿದೆ, ಅದ್ರ ಹತ್ರ ಹೋಗ್ತೀನಿ. ಆಮೇಲೆ ಇವ್ರು ಹೇಗೆ ಅಂತಂದ್ರೆ, ಇವ್ರ ಅಸಿಸ್ಟೆಂಟ್ ಒಬ್ರು ಇದಾರೆ ಮಂಜು ಅಂತ, ಅವ್ರು ಇವ್ರ ಅಸಿಸ್ಟೆಂಟ್ಗಿಂತ ಜಾಸ್ತಿ ನಮ್ಮೆಲ್ರಿಗೂ ಅಸಿಸ್ಟೆಂಟ್ ಆಗಿದ್ದಾರೆ ಪಾಪ. ನಾವೆಲ್ಲರೂ ಇವ್ರು ಹೆಂಗ್ ಕರೀತಾರೆ ಗೊತ್ತಾ, ಅವ್ರ ಅಸಿಸ್ಟೆಂಟ್ ಮಂಜು. ಓವರ್ ಆಕ್ಟಿಂಗ್, ಇವಳಿಗೆ ಅವಾರ್ಡ್ ಕೊಡಬೇಡಿ. ಓವರ್ ಆಕ್ಟಿಂಗ್ ಅವಾರ್ಡ್ ಅದಿಸಲ್ಲ ನನಗೆ. ಸೊ ಇವ್ರು ಕರೀತಾ ಮಂಜು, ಏನು ಇದು ಚೌ ಚೌ ತಂದಿದ್ಯಾ, ತುಂಬಾ ಚೆನ್ನಾಗಿದೆ, ಇನ್ನೊಂದು ಎರಡು ಪ್ಯಾಕೆಟ್ ತಂದ್ಬಿಡು. ಇದು ಎಷ್ಟೊತ್ತಿಗೆ ಆಗುತ್ತೆ? ಒಂದು ಗಂಟೆಗೆ ಇದಾಗುತ್ತೆ ಆಯ್ತಾ. ಚೌ ಚೌ ತರ್ತಾನೆ, ಅದ್ರ ಜೊತೆ ಅವನು ಒಂಚೂರು ಚಿಪ್ಸು ತಂದಿರ್ತಾನೆ. ಮಂಜು ಚಿಪ್ಸ್ ಎಷ್ಟು ಚೆನ್ನಾಗಿದೆ ಕಣೋ, ಇದು ಇನ್ನೊಂದು ಪ್ಯಾಕೆಟ್ ತಂದ್ಬಿಡು. ಆಮೇಲೆ ಅವರು ಸರ್ ಬ್ರೇಕ್ ಅಂತಾರೆ. ಅಯ್ಯೋ ನಂಗೆ ಯಾಕೋ ಹೊಟ್ಟೆನೇ ಹೆಸರಾಗ್ತಾ ಇಲ್ಲ, ಯಾಕೆ ಹಸುವಾಗುತ್ತೆ, ಅಲ್ಲಿ ಚೌ ಚೌ ಖಾಲಿ ಆಯಿತು, ಚಿಪ್ಸ್ ಖಾಲಿ ಆಯಿತು, ಅದ್ರ ಜೊತೆ ಒಂದಷ್ಟು ಕಲ್ಲೆಪುರಿನೂ ಖಾಲಿ ಆಗಿರುತ್ತೆ. ಸೊ ಅವ್ರ ಜೊತೆ ನಾವು ಎಲ್ಲ ತಿಂದು ದಷ್ಟ ಪುಷ್ಟವಾಗ್ತಿದ್ವಿ. ಅನ್ನದಾತು ಸುಖಿ ಭವ. ಈಗ ನಾವು ಇವರಾದ ನಂತರ ಸೆಕೆಂಡ್ ಹ್ಯಾಂಡ್ ಕಾಪಿ ಇದ್ದಾರೆ ಐಶ್ವರ್ಯ ರಾಯ್ದು, ಅವ್ರ ಹತ್ರ ಹೋಗ್ತೀನಿ ನಾನು. ಮಾಮಿ ಹಾಯ್. ಇಷ್ಟೆಲ್ಲ ಡವ್ ಮಾಡೋದು ಬೇಡ, ಈ ಅಮ್ಮ ಹೆಂಗೋದ ಬರೋದು ಸೆಟ್ಗೆ. ಒಂದಿಷ್ಟು ಉದ್ದ ಶರ್ಟು, ಇಷ್ಟು ಉದ್ದ ಶಾರ್ಟ್ಸ್ ಹಾಕೊಂಡು ಬರೋದು. ಯಾ ಎಸ್ಸೇನಿದ್ಯಾ, ಎಸ್ಸೇನಿದೆ, ಎಷ್ಟೊತ್ತು ಕಳಿಸ್ತೀಯಾ? 2 ಗಂಟೆಡಾ? 2 ಗಂಟೆ ಮೇಲೆ 1 ನಿಮಿಷ ಇರಲ್ಲಣ. ಹಾಂ ಏನಮ್ಮ, ಬಾ ಮೇಕಪ್ ಮಾಡ. ಯಾರು ಹಿಂಗೆಲ್ಲ ಎಸ್ತಿದ್ದೀರ ಹಾಸಿಗೆ ಮೇಲೆಲ್ಲ, ಬಾ ಎತ್ತೆ ಎಸ್ಸಿರ ಹಿಂಗೆಲ್ಲ, ಹಿಂಗ್ ಬರುತ್ತೀ ಅಮ್ಮ. ಅಂದ್ರೆ ಅಷ್ಟು ಚಂದ ನೀಟ್ನೆಸ್ಗೆ ನಾನು ಇದು ಮಾಡ್ತೀನಿ ಅಂತ, ಕ್ಲೀನ್ ಆಗಿ ಇಟ್ಕೊಳ್ಳಿ ಅಂತ ಹೇಳ್ತಾನೆ. ಸ್ವಚ್ಛ ಭಾರತ, ಸ್ವಚ್ಛ, ಅದು ಕೆಟ್ಟದಾಗಿತ್ತು. ಸ್ವಚ್ಛ ಭಾರತ, ಹೌದು ಹೇಳಿ ಸರ್. ಹೇಳಿ ಮೇಡಮ್ ಅವ್ರೆ, ಅಂದ್ರೆ ಸಲ ಸರ್ತರನ್ನು ಕಾಣ್ತೀನಿ, ಅದಕ್ಕೆ ತಪ್ಪಿಲ್ಲ. ಇವ್ರು ಏನ್ ಗೊತ್ತಾ, ಸೆಕೆಂಡ್ ಹ್ಯಾಂಡ್ ಕಾಪಿ ಇದಾರಲ್ಲ ಐಶ್ವರ್ಯ, ಇಲ್ಲ ನಾವು ಯಾರು ಕಾಪಿ ಏನಿಲ್ಲ, ನಾವು ಸುನಂದ ಅಂತ ಹೇಳ್ಬಿಟ್ಟು ಒಂದೇ ಕಾಪಿ. ಸುನಂದ ಮೈ ಮದರ್, ಎಸ್. ಹೊಡಿರ ಚಪ್ಪಾಳೆ ತಟ್ಟಿ ತೊಡೇನು ಒಂದ್ಸಲ ಅದು ಮಚ್ಚಿ. ಇವ್ರು ಏನು ಅಂದ್ರೆ, ಅದು ತಿಂಡಿಪೋತಿ ನಂಬರ್ ಒನ್ ಆದ್ಮೇಲೆ ಇದು ತಿಂಡಿಪೋತಿ ನಂಬರ್ ಟೂ. ಇದು ಮನೆಯಿಂದನೇ ಎಲ್ಲ ತಂದ್ಬಿಡುತ್ತೆ ಮಂಜು ಅನ್ನಕ್ಕೆ, ಅವ್ರಿಗೆ ಏನೂ ಅಲ್ಲ ಮಂಜು. ಸೊ ಮನೆಯಿಂದನೇ ಎಲ್ಲ ಎತ್ಕೊಂಡ್ಬಿಡ್ತಾರೆ, ಬಿಸ್ಕೆಟ್ಟು, ಬ್ರೆಡ್ಡು, ಬನ್ನು, ನಾಯಿ ಹಾಕ್ದಂಗೆ ನಮಗೆಲ್ಲ ಅವಾಗವಾಗ ಹಾಕ್ಸಿರ್ತಾರೆ. ತುಂಬ ನಾಯಿಗಳನ್ನೆಲ್ಲ ಸಾಕಿದ್ದೀವಲ್ಲ ಪಾಪ, ನಾವು ತಿನ್ನೋ ಜೊತೆ ಅವು ದಷ್ಟಪುಟವಾಗ್ಲಿ, ನಾವು ಮಾತ್ರ ದಪ್ಪ ದಪ್ಪಾಗಿರ್ತೀವಿ, ಅವು ಮಾತ್ರ ಸಣ್ಣ ಸಣ್ಣ ಇರ್ತಾರಲ್ಲ, ಬೇಡ ಅಂತೇಳಿ ಆ ಥರ ಒಂದು. ಯಾವ್ದು ಕಡ್ಡಿ ಹಿಡ್ಕೊಂಡಂಗ್ ಫೀಲ್ ಆಗ್ತಾ ಇದೆ ನನ್ಗೆ, ಅಷ್ಟು ತಿನ್ನಾಗ ಸ್ಲಿಮ್ ಆಗಿ ಬ್ಯೂಟಿಫುಲ್ ಆಗಿದ್ದೀರಾ. ಗಂಡನ್ ತಲೆಗೆ ಯಾಕೆ ಏನು ಬಣ್ಣ ಹಚ್ಚಲ್ಲ ನೀವು? ಏನ್ ಮಾಡೋದು, ಚಿಂತೆ, ದುಡ್ಡಿಲ್ಲಮ್ಮ. ಅವಳು ಬರೀ ಎಲ್ಲ ಮೆಷಿನ್ ಅಲ್ಲಿ ಬ್ಲೌಸ್ ಹೊಲಿತೀನಿ, ಇದ್ ಮಾಡ್ತೀನಿ ಅಂತ ಅಂಗಡಿಲಿ ಬರೋ ದುಡ್ಡೆಲ್ಲ ತಿಂದು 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 ಹೆಂಗಿದ್ರು ತಿನ್ಕೊಂಡು ಒಂದ್ ಡೈ ಕೂಡ ತಂದು ಕೊಟ್ಟಿಲ್ಲ ಅವರ ಚಿಕ್ಕಪ್ಪನ್ ದೊಡ್ಡಪ್ಪಂಗೆ. ಸತ್ಯ ಇದು, ಸತ್ಯ ಅದು. ಇವ್ರು ಮಾತಾಡೋದೆಲ್ಲ ಸತ್ಯ, ಆದ್ರೆ ದಯವಿಟ್ಟು ಯಾರು ಅದನ್ನ ನಂಬೇಡಿ ಅಷ್ಟೇ. ಬಟ್ ತುಂಬಾ ಸ್ವೀಟು, ಇವರು ಸಖತ್ ಎಕ್ಸ್ಪೀರಿಯನ್ಸ್ಡು. ಆದ್ರೆ ನಮ್ಮನ್ನೆಲ್ಲ ಅವ್ರ ಲೆವೆಲ್ಗೆ ಇಟ್ಕೊಂಡು ಮಾತಾಡ್ತಾರೆ, ತುಂಬಾ ಪ್ರೀತಿಯಿಂದ ಕರೆಕ್ಷನ್ಸ್ ಏನಾದ್ರು ಇದ್ರೆ ಹೇಳ್ತಾರೆ. ಸೊ ನಮ್ಮ ಎರಡು ಪಿಳ್ಳೆಗಳಿದಾವಲ್ಲಿ,
ಅವರಿಬ್ರನ್ನ ಬೆಳೆಸ್ತಾ ಇರೋದು ಇವರೇನೆ ಸದ್ಯಕ್ಕೆ ಬೈದು ಹೊಡೆದು ಮಾಡಿ ಹೊಡಿತಾನು ಹೊಡೆದು ಹೊಡಿತಾರೆ ಪಾಪ ನೋಡಿ. ನಿಮ್ಮ ಬಗ್ಗೆ ತುಂಬಾ ಒಳ್ಳೊಳ್ಳೆ ಮಾತುಗಳಿವೆ. ಥ್ಯಾಂಕ್ ಯು ಸೋ ಮಚ್. ಇಂಡಸ್ಟ್ರಿಲಿ ಏನ್ ಅನ್ಸುತ್ತೆ? ಇಂಡಸ್ಟ್ರಿಯಲ್ಲಿ ತುಂಬ ಒಳ್ಳೆ ಮಾತಿದೆ ಬಿಡು, ನಮ್ಮ ಸರ್ಕಲ್ ಅಲ್ಲಿ ತುಂಬಾ ಒಳ್ಳೆ ಮಾತಿದೆ. ಏನು ಸ್ಪೆಷಾಲಿಟಿ ಅಂತಂದ್ರೆ, ಸೆಟ್ ಅಲ್ಲಿ ಯಾರಾದ್ರೂ ಗಲಾಟೆ ಮಾಡ್ತಿದ್ರೆ ಫಸ್ಟ್ ನನ್ನ ಹೆಸರು ಬರುತ್ತೆ, ಆಮೇಲೆ ಇವ್ರ ಹೆಸರು ಬರುತ್ತೆ. ನಾವಿಬ್ರು ಅಲ್ಲಿ ಇದ್ರೂ ಪರವಾಗಿಲ್ಲ, ಇಲ್ಲದಿದ್ರು ಪರವಾಗಿಲ್ಲ, ನಮ್ಮಿಬ್ರು ಬೈದು ಬಿಟ್ಟೆ ನೆಕ್ಸ್ಟ್ ಹೋಗೋದು. ಸೊ ಈ ಗಲಾಟೆನ ಹಿಂಗೆ ಮುಂದುವರಿಸಿ ಅಂತ ಹೇಳ್ತಾ ಥ್ಯಾಂಕ್ ಯು ಸೋ ಮಚ್. ಇಂದಿರಾ ಗಾಂಧಿ ಹತ್ರ ಕಣ ಬನ್ನಿ ಬನ್ನಿ. ನಮ್ಮ ಸಚಿವ ಇಂದಿರಾ ಗಾಂಧಿ ಅವರು, ಹಾವ್ ಆರ್ ಯು ಜಾಲಿ? ಐ ಆಮ್ ಫೈನ್ ಡಾರ್ಲಿಂಗ್. ಯು ಹೆಂಗ್ ಗೊತ್ತಾ? ನಾವೆಲ್ಲ ಹಿಂಗೆ ಹೆಂಗೆ ಹೆಂಗೆ ಹಿಂಗೆ ಕೂತಿರ್ತೀವಿ, ಹಿಂಗೆ ಹೆಂಗ್ ಬರ್ತಾರೆ ಅಂದ್ರೆ, ನಾವೆಲ್ಲ ಅವ್ರು ಬಂದ ತಕ್ಷಣ ಮೇಡಮ್ ಕಸ ಗುಡಿಸಿ ಒರೆಸಿ ಆಯ್ತು ಮೇಡಮ್ ಅಂದ್ರೆ, ನಾವೆಲ್ಲ ಏನೋ ಕೆಲ್ಸದವ್ರು, ಇವ್ರು ಬರ್ತಾ ಇದಾರೆ ಹಿಂಗೆ ಫುಲ್ಲು ಅನ್ನೋ ತರ ಬರ್ತಾರೆ. ಕ್ಯಾರೆಕ್ಟ್ರಲ್ಲೇ ಇರ್ತೀನಿ ನಾನು, ಸೆಟ್ಗೆ ಬಂದ ಮೇಲಿಂದ ಕ್ಯಾರೆಕ್ಟ್ರಲ್ಲೇ ಇರ್ತೀನಿ. ಕ್ಯಾರೆಕ್ಟ್ರಲ್ಲೇ ಇರ್ತೀರ? ಯಾಕೆ ಇಷ್ಟು ಈ ಮಟ್ಟಿಗೆ ಕ್ಯಾರೆಕ್ಟರಲ್ಲಿ ಇರ್ತೀರ ನೀವು? ಇಲ್ಲ, ಅದನ್ನ ಹೊರಗಡೆ ಬಂದ್ರೆ ನನ್ಗೆ ಆಕ್ಟ್ ಮಾಡೋದು ಕಷ್ಟ. ಆಮೇಲೆ ಇವರು ಅದ್ಭುತವಾದ ಮೇಕಪ್ ಆರ್ಟಿಸ್ಟ್ ಕೂಡ, ಅದಕ್ಕೆ ಇವ್ರ ಮುಂದೆ ಹೋಗಿ ನಿಂತ್ಕೊಳ್ಳಕ್ಕೆ ಭಯ ನಮ್ಗೆ. ಯಾಕಂದ್ರೆ ಹೋದ ತಕ್ಷಣ ಹಿಂಗ ಯಾರಾದ್ರೂ ಹೋದ ತಕ್ಷಣ ಹಿಂಗಂತಾರೆ ನೋಡಿ, ಹಿಂಗ್ ಗೊತ್ತಾ, ಐ ಶೇಡು ಹಿಂಗ ಹೋಗಾಮ ಮುಖದ ಇವ್ರದ್ದು ಮತ್ತೆ ಇವ್ರದ್ದು 12 ಗಂಟೆ ಮೇಲೆ ಮುಖದ ಮೇಲೆ ಒಂಚೂರು ಮೇಕಪ್ ಇರೋದೇ ಹೆಚ್ಚು. ಅದ್ರಲ್ಲಿ ಇವ್ಳೋಗಿ ನಿಂತ್ಕೊಂಡು ಏನ್ ಗೊತ್ತಾ, ಐಬ್ರೋ ಹಿಂಗೆ ಐ ಲೈನರ್ ಇವ್ರು ಅಂತಾರೆ 4 ಗಂಟೆ ಮೇಲೆ ಬಾ ನನ್ನ ಮುಖ ನೋಡು ಮೇಕಪ್ ತೆಕ್ಕೊಂಡಾಗಿರುತ್ತೆ ಅಂತ. ಇವರು ಅದ್ಭುತ ಏನು ಅಂದರೆ ಕಾರಲ್ಲೇ ಮೇಕಪ್ ಮಾಡ್ಕೊಳ್ಳೋದು. ಮಂಜು ಕೊಡು ಅಂತಾರೆ, ಮಂಜು ಏನು ಕೊಟ್ಟು ಅದನ್ನು ಹಚ್ಕೊಳ್ಳೋದು, ಮಂಜು ಏನು ಕೊಟ್ಟಿಲ್ಲೋ ಅದನ್ನು ಹಚ್ಕೊಳ್ಳಲ್ಲ. ಸೊ ಸ್ವೀಟ್ ಸ್ವಲ್ಪ ಇವ್ರ ಹತ್ರ ನೀವು ಯಾಕೆ ಟ್ರೈನಿಂಗ್ ತೊಗೋಬಾರ್ದು? ನಾಟ್ ನೆಸೆಸರಿ, ನಾನು ಹಾಗೆ ಬ್ಯೂಟಿ ಇದೆಯಲ್ಲ. ಇವ್ರದ್ದು ಇನ್ನೊಂದಿದೆಪ್ಪ ಟ್ಯಾಗ್ ಲೈನು, ಮಿತಭಾಷಿ ಸೌಂದರ್ಯ ರಾಶಿ ಅಂತ. ಓ ಯಾ ಖುದ. ಸೊ ನೀವು ಯಾಕೆ ನಮಗೆಲ್ಲ ಒಂದು ಕ್ಲಾಸ್ ತೊಗೋಬಾರ್ದು ಮೇಕಪ್ ಬಗ್ಗೆ? ಖಂಡಿತ ತಗೊಳ್ಳೋಣ, ನೀವು ಯಾವಾಗ ಹೇಳ್ತೀರೋ ಅವಾಗ. ಅದಾದ್ಮೇಲೆ ನಿಮಗೆ ಮೇಕಪ್ ಮರ್ತೋಗುತ್ತಲ್ಲ, ಏನು ಮಾಡ್ತೀರಾ? ಆಗ್ಬಹುದೇನೋ, ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಹೇಳ್ಕೊಡ್ತೀನಿ. ನಾವೆಲ್ಲಾರು ಒಂದ್ ಕ್ಲಾಸ್ ತಗೊಳ್, ನೀನ್ ಪ್ಲೀಸ್ ತಗೋತೀವಿ. ಇವತ್ ತಾನೇ ಡಿಸ್ಕಸ್ ಮಾಡಿದೆ, ಬಿಕಾಸ್ ಐ ವಾಸ್ ನಾಟ್ ಹ್ಯಾಪಿ ವಿತ್ ಮೈ ಮೇಕಪ್. ಕೆಲವು ಕಡೆ ಅದೇನೇನೋ ಇದು, ನಗ್ಬೇಡ ನೀನು, ಅದಕ್ಕೆ ಅವಳು ಒಪ್ಕೊಂಡಿದ್ದಾಳೆ. ಸೊ ಪ್ರೆಸ್ ಮುಂದೇನು ನಾನು ಹೇಳ್ತಾ ಇದ್ದೀನಿ, ಇವಳು ಒಪ್ಪಿದ್ದಾಳೆ, ಇವಳು ನಮಗೆಲ್ಲ ಕ್ಲಾಸ್ ತಗೋತಾಳೆ. ತಗೋತಾ ಇದ್ದೀನಿ ಇವ್ರಿಗೆಲ್ಲ. ನೆಕ್ಸ್ಟ್ ನೀವು ಅವ್ರ ಕ್ಲಾಸ್ ಎಲ್ಲ ತಗೊಂಡ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಅವ್ರ ಮೇಕಪ್ ಚೇಂಜ್ ಆಗುತ್ತಲ್ಲ, ಓ ಕ್ಲಾಸ್ ತಗೊಂಡಿದ್ದಾರೆ ಇವರು. ಕಟ್ ಮಾಡಿದ್ರೆ ಕುಸುಮಾನು ಹಿಂಗೆ ಕ್ಲಾಸ್ ತಗೊಂಡ್ರೆ ಎಲ್ಲರೂ ಕಾವೇರಿ ಆಗ್ಬಿಟ್ರೆ, ಮತ್ತೆ ಸುನಂದ ಏನು ಶ್ರೀಮಂತರು ಬಡವ್ರು ಎಲ್ಲ ತೋರಿಸೋದಲ್ವಾ? ಮತ್ತೆ ಬಡವರಾದ್ರೂ ಮೇಕಪ್ ಚೆನ್ನಾಗಿ ಕೂತ್ಕೋಬೇಕು, ಅದ್ರ ಪ್ರಕಾರ ಕ್ಯಾರೆಕ್ಟರ್ ತಕ್ಕಂಗೆ ನೀವು ಮಾಡ್ತೀರಾ. ಕ್ಯಾರೆಕ್ಟರ್ ತಕ್ಕಂಗೆ ನಾವು ಇರೋದು ಇವಾಗ. ಅಲ್ಲಪ್ಪ, ನೀವು ಕಲಿಯೋದಲ್ಲೇ ನಾ ಕ್ಯಾರೆಕ್ಟರ್ ತಕ್ಕಂಗೆ ಇರೋದಾಗಲ್ಲ. ಜಸ್ಟ್ ಒಂಚೂರು ಹಿಂಗೆ ಟಚ್ ಮಾಡ್ಬಿಟ್ರೆ ಸಾಕು, ಒಂಥರ ತರ ಶುರು ಆಗ್ಬಿಡ್ತಾರ. ಆದ್ರೆ ಬಿಟ್ಟಿದೀವಿ ಇವಾಗೆಲ್ಲ, ಕೆಮ್ ಬರ್ತಾ ಇದೆ ಹೋಗ ಕಡೆ. ಥ್ಯಾಂಕ್ ಯು. ಅವ್ರಿಗೆ ನಿನ್ನೆ ರಾತ್ರಿಯಿಂದ ಕೆಮ್ ಬರ್ತಾ ಇದೆ, ಇದೇ ನಮ್ಮ ಪುಣ್ಯ. ಡೈಲಾಗ್ ಹೇಳಿ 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 ಕೆಮ್ ಶುರು ಆಗ್ಬಿಟ್ಟಿದೆ ಇವಾಗ. ಅದಕ್ಕೆ ಕಿರ್ಚದ್ ಕಮ್ಮಿ ಮಾಡ್ಬೇಕು. ಕಿರ್ಚದ್ ಕಮ್ಮಿ ಆದ್ರೆ ನಮ್ TRP ಇರಲ್ವಲ್ಲ. ಈಗ ನೆಕ್ಸ್ಟ್ ನಾವು ಇನ್ನೊಬ್ರು ಸೀನಿಯರ್ ಆರ್ಟಿಸ್ಟ್ ಹತ್ರ ಹೋಗ್ತಾ ಇದೀವಿ. ಇವರು ತುಂಬ ಸೀನಿಯರ್ ಆರ್ಟಿಸ್ಟು. ಇವ್ರು ಹೇಗೆ ಅಂದರೆ ಸೆಟ್ಟಲ್ಲಿ ಇರ್ತಾರೆ ಅಂದರೆ ತುಂಬ ಗಲಾಟೆ ಇರುತ್ತೆ, ತುಂಬ ಗಲಾಟೆ ಮಾಡ್ತಿರ್ತಾರೆ. ಯಾಕೆ ಇಷ್ಟು ಗಲಾಟೆ ಮಾಡ್ತೀರಿ ನೀವು? ನನಗೆ ಇವಳು ಯಾವ ಲೋಕದಲ್ಲಿರ್ತಾಳೆ ಅಂತ ಭಗವಂತಂಗೂ ಗೊತ್ತಿಲ್ವೇನೋ, ಏನೋ ಹೇಳ್ತಾನೆ ಇರ್ತೀನಿ ಹೇಳ್ತಾನೆ ಇರ್ತೀನಿ, ಹಿಂಗೆ ಇರ್ತಾಳೆ. ಇಲ್ಲಿರ್ತೀನಿ ನಾನು ಏನಂತ, ಅಕ್ಕ ಯಾವಾಗ ಬಂದ್ರಿ? ಅಯ್ಯೋ 10 ನಿಮಿಷದಿಂದ ಮಾತಾಡ್ತಿದ್ದೀನಿ, ಅಯ್ಯೋ ನೀವು ಬಂದಿದ್ದೆ ಗೊತ್ತಾಗ್ಲಿಲ್ಲ ಅಕ್ಕ ಅಂತಾಳೆ. ಇವಳಿಗಿಂತ ಇವ್ರ ಅಮ್ಮ ವಾಸಿ. ನಾನಂದೆ ಜಾಸ್ತಿ ಏನಾದರೂ ಹಿಂಗೆ ಮಾಡ್ತಾ ಇದ್ರೆ ನಿಮ್ಮ ಅಮ್ಮಗೆ ನಿನ್ನ ಕಾಸ್ಟ್ಯೂಮ್ ಹಾಕೊಂಡು ಕರೆಸಿ ನಿಲ್ಲಿಸ್ಬಿಡ್ತೀನಿ ಅಂತ. ನೀವು ಯಾವ ಲೋಕದಲ್ಲಿ ಇರ್ತೀರಾ ಮೇಡಮ್? ಅವಾಗ ಅವಾಗ ಭಾಗ್ಯಲಕ್ಷ್ಮಿ ಲೋಕದಲ್ಲಿ ಇರ್ತೀನಿ. ಇವಳ್ದೇನು ಅಂದರೆ ನೀವೇನು ನೋಡ್ಬೋದು ಸೆಟ್ಟಿಗೆ ಬಂದಾಗ ಅಂದರೆ, ಒಂದು ಸೀನ್ ಪೇಪರ್ ಇಟ್ಕೊಂಡಿರ್ತಾಳೆ, ಇಲ್ಲ ಫೋನ್ ಇಟ್ಕೊಂಡಿರ್ತಾಳೆ, ಫೋನ್ನಲ್ಲೂ ಸೀನ್ ಪೇಪರ್ ಓದ್ತಿರ್ತಾಳೆ. ಎಂಥ ಡೆಡಿಕೇಟೆಡ್ ಆರ್ಟಿಸ್ಟು, ಜೀವನದಲ್ಲಿ ಓದಿಲ್ಲ ಅಂತ ಇಷ್ಟೊಂದು ಓದ್ತಾ ಇದ್ದೀರಾ? ಓದಿಲ್ಲ ಅಂತ ಏನಿಲ್ಲ, ಅದೇ ನಿಮ್ಮನ್ನ ನೋಡಿ ಅಕ್ಕಮ್ಮನ ನೋಡಿ ಡೆಡಿಕೇಶನ್ ಕಲ್ತು ಕಲ್ತು ಹಿಂಗಾಗ್ಬಿಟ್ಟಿದೀವಿ. ನಾನು ಯಾವಾಗ ಸೀನ್ ಪೇಪರ್ ಅಷ್ಟೊಂದು ಹೇಳ್ಕೊಡ್ತಿರಲ್ಲ ನನ್ಗೆ, ಹಿಂಗೆ ಕಣೆ ಹಂಗೆ ಕಣೆ ನೋಡ್ಕೊಳೆ ಹಂಗೆಲ್ಲ ಬೈದ್ ಹೇಳ್ಕೊಡ್ತೀನಿ ನಾನು. ಹೆಂಗ್ ಹೇಳ್ಕೊಡ್ತೀನಿ ಹೇಳು ನೋಡೋಣ.
ಇದು ಹೀಗೆ ಹೇಳ್ಬೇಕು ಆಯ್ತಾ, ಸುಮ್ಮನೆ ಯಾಕೆ ಬಯಸ್ಕೋತೀರಾ, ಯಾಕೆ ಅವ್ರಿಗೆ ಫುಲ್ ರೈಸ್ ಆಗೋ ಥರ ಮಾಡ್ತೀರಾ. ಸೊ ಕಾಮಾಗಿ ಹೋದ್ಮೇಲೆ ನೋಡಿಕೊಂಡು ಸರ್ ಇದು ಓಕೆನಾ ಅಂತ ಫಸ್ಟ್ ಕೇಳಿಕೊಂಡು ಆಮೇಲೆ ಮಾಡಿ. ಇವಳ ಸ್ಪೆಷಾಲಿಟಿ ಏನಂದರೆ ಇವಳಿಗೆ ಮೂಗ ಮೇಲೆ, ಹಣೆ ಮೇಲೆ, ಇಲ್ಲಿ ಅಷ್ಟು ಮಾತ್ರ ಬೆವರು. ಅದು ಎಲ್ಲಿಯೂ ಫೌಂಟೇನ್ ಹಾಕೊಂಡಿದ್ದಾಳೋ ಏನೋ ಕನೆಕ್ಷನ್ ಗೊತ್ತಿಲ್ಲ, ಟೀವು ಅಂತ ಬಂದ್ಬಿಡ್ತೀವಿ. ಟಚಪ್ ಅಣ್ಣ ಅಲ್ಲೆಲ್ಲ ಇರುತ್ತೆ, ನಾವಾಗ ಏನು ಮಾಡ್ತೀವಿ, ಹಿಂಗೆ ತಗೋತೀವಿ, ಹಿಂಗೆ ಅಂತೀವಿ, ರೆಡಿ ಸರ್ ಅಂತ ಅಂತೀವಿ ನಾವು. ಮೇಡಮ್ ಯಾಕೆ ಎಲ್ಲರೂ ಅದೇ ಮಾಡ್ತಾರೆ, ಯಾಕೆ ಅಷ್ಟೊಂದು ನಿಜ ನನಗೂ ಗೊತ್ತಿಲ್ಲ, ನಿಜ ನಿಮಗೂ ಗೊತ್ತಿಲ್ಲ. ಓಕೆ, ಇನ್ನೊಂದು ಏನು ಅಂದರೆ ಇವಳು ಏನಾದರೂ ಹೇಳಿದ್ರೆ ಅರ್ಥ ಆಗುತ್ತೋ ಬಿಡ್ತೋ, ಅಕ್ಕ ಅಕ್ಕ ಆಮೇಲೆ ತಗೊಳ್ಳೋ ಸೀನ್ ಏನಾದರೂ ಇರಬೇಕು. ಅಕ್ಕಮ್ಮ ಹಿಂಗ್ ತಕೊಂಡ್ಬಿಟ್ಟು ಹಿಂಗ್ ಎಳಿತಾ ಇರ್ತಾಳೆ, ನಾನು ಇರೋ ಬರೋ ಕಾಲಲ್ಲೆಲ್ಲ ಹಿಂಗ್ ಬ್ಯಾಲೆನ್ಸ್ ಮಾಡ್ಕೊಳಿ, ಯಾಕೆ ಅಷ್ಟೊಂದು ಎಳಿತೀಯ ಅಂದ್ರೆ ನಾನು ಹೇಳಿದ್ನ ಇಲ್ಲಪ್ಪ ಅಂತಾಳೆ. ಏನು ಬೈಯಂಗೂ ಇಲ್ಲ ಬಿಡಂಗೂ ಇಲ್ಲ, ಇದೊಂಥರ ಮನೇಲಿ ಚಿಕ್ಕ ನಾಯಿ ಮರಿ, ಕ್ಯೂಟ್ ಆಗಿರೋ ನಾಯಿ ಮರಿ, ಕ್ಯೂಟ್ ಆಗಿರೋ ಬೆಕ್ಕಿರುತ್ತಲ್ಲ ಆ ಥರ ಇದು. ತೊ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಿದ್ದೀರಾ, ಕಂಗ್ರ್ಯಾಚುಲೇಷನ್ಸ್. ಫಸ್ಟ್ ಥ್ಯಾಂಕ್ ಯು, ಇಷ್ಟೊಂದು ಅಪ್ರಿಸಿಯೇಷನ್ ಸಿಗ್ತಾ ಇದೆ. ಥ್ಯಾಂಕ್ ಯು. ಇಷ್ಟೇ, ಇದ್ರ ಹತ್ರ ಏನು ಕಂಟೆಂಟ್ ಬರಲ್ಲ ನಮಗೆ.